ಕುಟುಂಬಗಳಿಗೆ ಪರಿಹಾರ ಚೆಕ್ ವಿತರಿಸಿದ ಸಚಿವ ಶಂಕರ್ ಪಾಟೀಲ್. ನವಲಗುಂದ ಧಾರವಾಡ ತಾಲೂಕಿನ ಬಾಡ ಹಾಗೂ ನಿಗತಿ ಮಾರ್ಗ ಮಧ್ಯದಲ್ಲಿ ಮದುವೆ ದಿಬ್ಬಣ ವಾಹನವು ಅಪಘಾತಕ್ಕೀಡಾದ ದುರಂತ ಘಟನೆಯಲ್ಲಿ ಏಳು ಜನ ದುರ್ದೈವಿಗಳು ಮರಣ ಹೊಂದಿದ್ದರು. ಮರಣ ಹೊಂದಿದವರಲ್ಲಿ ನವಲಗುಂದ ತಾಲೂಕಿನ ಮೊರಬ ಗ್ರಾಮದ ಶ್ರೀಮತಿ ಸರೋಜಾ ಬಂಕಾಪುರ ಅವರು ಒಬ್ಬರು. ಆ ಮೃತ ಕುಟುಂಬಕ್ಕೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಒದಗಿಸಲಾದ ರೂಪಾಯಿ 5 ಲಕ್ಷದ ಪರಿಹಾರದ ಚೆಕ್ ಅನ್ನು ಅವರ ಮಗಳಾದ ಕುಮಾರಿ ಗಂಗಮ್ಮ ಕಲ್ಲಪ್ಪ ಬಂಕಾಪುರ ಅವರಿಗೆ ವಿತರಿಸಿದರು. ನವಲಗುಂದ ಪಟ್ಟಣದ ಮೃತ ಶಿವಪ್ಪ ತೋಟದವರ ಮನೆಗೆ ಭೇಟಿ ನೀಡಿ ಭಾರೀ ಮಳೆಯ ಪರಿಣಾಮದಿಂದಾಗಿ ಅಂಗಡಿಯ ಮೇಲ್ಚಾವಣಿ ಗೋಡೆ ಕುಸಿದು ಬಿದ್ದು ಮೃತರಾದ ಶಿವಪ್ಪ ತೋಟದ ಅವರ ಮನೆಗೆ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಒದಗಿಸಲಾದ 5 ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್ ವಿತರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಬಡಿಗೇರ, ತಾಲೂಕು ಬಿಜೆಪಿ ಅಧ್ಯಕ್ಷ ಶರಣಪ್ಪಗೌಡ, ದಾನಪ್ಪಗೌಡರ ಅಣ್ಣಪ್ಪ ಬಾಗಿ, ಪುರಸಭೆ ಸದಸ್ಯ ಪ್ರಭು ಇಬ್ರಾಹಿಂಪುರ, ಬಸವರಾಜ್ ಕಾತರಕಿ, ಶಂಕರಪ್ಪ ತೋಟದ ಹಾಗೂ ತಾಲೂಕು ಆಡಳಿತ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು.